ಇನ್ನು ಜನಿವಾರದ ಸಂಕೇತ ಏನು ಅಂತ, ನಾನು ವೇದಕ್ಕೆ ನಿಷ್ಠಾ ಅನ್ನೋದು ಜನಿವಾರದ ಸಂಕೇತ. ನಾನು ವೇದವನ್ನು ಅಧ್ಯಯನ ಮಾಡ್ತೇನೆ, ಪ್ರತಿ ಬಾರಿ ಹೊಸದಾಗಿ ಅಧ್ಯಯನ ಮಾಡ್ತೇನೆ. ಅದು ಇಲ್ಲಿ ಹಾಗಲ್ಲ, ಒಂದನೇ ಕ್ಲಾಸ್ ಓದಿದವ ಮುಗೀತು, ಆಮೇಲೆ ಎರಡನೇ ಕ್ಲಾಸಿಗೆ ಒಂದನೇ ಕ್ಲಾಸ್ ಬೇಕೇ ಆಗಿಲ್ಲ. ಆದರೆ ಇದು ಹಾಗಲ್ಲ, ನಾವು ಬೆಳೀತಾ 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 ಇದರ ಅಗಾಧತೆಯನ್ನು ಚಿಂತನೆ ಮಾಡ್ತಾ ಹೋಗ್ತೇವೆ. ಹೀಗಾಗಿ ಸಂಸ್ಕಾರಗಳಲ್ಲಿ ಒಂದು ಜನಿವಾರ ಬದಲಾವಣೆ ಮಾಡೋದು ಅಂತೂ ಬಂದುಬಿಟ್ಟಿದೆ. ಜನಿವಾರ ಬದಲಾವಣೆ ಮಾಡೋದಕ್ಕೆ ಉಪಕ್ರಮ ಒಂದು ಮೂರೆಳೆ ದಾರವನ್ನು ಬದಲಾವಣೆ ಮಾಡಲಿಕ್ಕೆ ದೊಡ್ಡ ಫಂಕ್ಷನ್ನ ಅಲ್ಲ. ಅಲ್ಲಿ ಋಷಿಗಳಿಗೆ ನಮಸ್ಕಾರ ಮಾಡಿ ನಾನು ಒಂದು ಗ್ರಂಥವನ್ನು ಚೆನ್ನಾಗಿ ಅಭ್ಯಾಸ ಮಾಡ್ತೇನೆ. ವೇದಾಂಗವನ್ನು ಅಧ್ಯಯನ ಮಾಡಲಿಕ್ಕೆ 6 ತಿಂಗಳು, ವೇದವನ್ನು ಅಧ್ಯಯನ ಮಾಡಲಿಕ್ಕೆ 6 ತಿಂಗಳು. ವೇದಾಂಗ ಅಂತಂದರೆ ಶಿಕ್ಷಾ, ಫೊನೆಟಿಕ್ಸು, ಎಟಿಮಾಲಜಿ, ಜ್ಯೋತಿಷ ಅಂದರೆ ಸಿದ್ಧಾಂತ ಜ್ಯೋತಿಷನ ಹೇಳ್ತಾ ಇರೋದು, ಆಸ್ಟ್ರಾನಮಿಯನ್ನು ಹೇಳ್ತಾ ಇರೋದು, ಆಸ್ಟ್ರಾಲಜಿ ಅಲ್ಲ. ಇನ್ನು ಗೃಹ್ಯಸೂತ್ರ, ಆಮೇಲೆ ಅದು ಗೃಹ್ಯಸೂತ್ರ ಮೊದಲಾದವುಗಳನ್ನು ಒಳಗೊಂಡ ಕಲ್ಪಸೂತ್ರ, ನಿರುಕ್ತ, ಛಂದಸ್ಸು ಇತ್ಯಾದಿಗಳನ್ನೆಲ್ಲ ಅಧ್ಯಯನ ಮಾಡ್ತೇನೆ 6 ತಿಂಗಳು. ಇನ್ನೂ 6 ತಿಂಗಳು ವೇದಕ್ಕೆ ಹೊಸ ಅರ್ಥದ ಸಾಧ್ಯತೆಯನ್ನು ನಾನು ಕಂಡುಕೊಳ್ತೇನೆ ಅಂತ. ಇದು ಉತ್ಸರ್ಜನ ಅಂದರೆ ವೇದವನ್ನು ಬಿಡೋದು ಅಂತ. ಉಪಕ್ರಮ ಅಂದರೆ ವೇದವನ್ನು ಮತ್ತೆ ಅಧ್ಯಯನಾಂಗತ್ವೇನ ಸ್ವೀಕಾರ ಮಾಡೋದು, ಅಂದರೆ ಒಂದು ಅದ್ಭುತವಾದ ರಿವಿಷನ್. ಅದು ಉಪಕ್ರಮಕ್ಕಿರೋದೇ ವಿನಃ ಜನಿವಾರ ಚೇಂಜ್ ಮಾಡಲಿಕ್ಕೆ, ಮೂರೆಳೆ ದಾರ ಚೇಂಜ್ ಮಾಡಲಿಕ್ಕೆ ಅಷ್ಟೊಂದು ದೊಡ್ಡ ಸಂಗತಿ ಬೇಕಾ? ಅದರಿಂದಾಗಿ ಅಧ್ಯಯನದಲ್ಲಿಯೇ ಅದರ ತಾತ್ಪರ್ಯ ಇರೋದು. ಉಪಕರ್ಮ ಅನ್ನೋದು ಅಧ್ಯಯನಾಂಗ. ಹಾಗಾದರೆ ಮದುವೆ ಆದಮೇಲೆ 2 ಜನಿವಾರ ಯಾಕೆ ಅಂದರೆ, ನನ್ನ ಹೆಂಡತಿಯು ನನ್ನಂತೆಯೇ ವೇದಾಧ್ಯಯನ ನಿಷ್ಠಳು ಅಂತ ಹೇಳಲಿಕ್ಕೆ ಅದು ಇರೋದು. ಇಲ್ಲ ಅಂದರೆ ಅವಳೇ ಧರಿಸ್ಕೋಬೋದು, ಅದೇನು ಅಡ್ಡಿಯಿಲ್ಲ. ಅವಳು ಮನೆ ಬಾಳತೆ ನೋಡ್ಕೊಳ್ಬೇಕಾಗತ್ತೆ, ಮಕ್ಕಳ ಜವಾಬ್ದಾರಿ ಹೊರಬೇಕಾಗತ್ತೆ, ಆದ್ದರಿಂದಾಗಿ ಅವಳಿಗೆ ಒಂದು ಸ್ವಲ್ಪ ತಡ. ಅವಳು ಓದಬಾರ್ದು ಅಂತಿಲ್ಲ, ಅವಳು ಓದಲೇಬೇಕು. ಆಮೇಲೆ ನಂತರ ಬಂದಿರುವ ತಪ್ಪು ಕಲ್ಪನೆ, ಹೆಣ್ಣು ಮಕ್ಕಳು ಅವರಿಗೆ ಅರ್ಹತೆ ಇತ್ತು ಅಂತಂದರೆ ಓದಲೇಬಹುದು. ಅರ್ಹತೆ ಅಂತ ಅನ್ನೋದು ಅವ್ರ ಗುಣವನ್ನು ನೋಡಿ ನಾವು ತೀರ್ಮಾನ ಮಾಡಬೇಕು, ಅವ್ರು ವೇದ ಹೇಳಬೇಕಾ ಬೇಡವಾ ಅಂತ. ಕೇವಲ ಈ ಇಲ್ಲಿ ಬಂದಿದ್ದರಿಂದ ಮಾತ್ರದಿಂದ, ಒಂದು ಜನ್ಮ ಒಂದು ಕುಲದಲ್ಲಿ ಹುಟ್ಟಿದ್ರಿಂದ ಅದು ಅರ್ಹತೆ ಅನ್ನೋದು ಇಲ್ಲವೇ ಇಲ್ಲ, ನಮ್ಮಲ್ಲಿ ಇಲ್ಲವೇ ಇಲ್ಲ. ಅದು ನಂತರದ ತಪ್ಪು ಕಲ್ಪನೆ ಆಗಿದೆ, ಇನ್ಮೇಲಾದರೂ ಸರಿ ಮಾಡಿಕೊಳ್ಳೋಣ.